इस न्यूज को स्पॉन्सर किया है सर फैंटेसी वाटर पार्क, सारे फैमिली का एंटरटेनमेंट, पिकनिक, हॉलिडे, वेकेशन, सबके लिए बेहतरीन वाटर पार्क। आप भी आइए, सबको लाइए सर फैंटेसी वाटर पार्क। एड्रेस बीरना कपो नियर गौशावली दरगाह KGF कर्नाटका। कॉन्टैक्ट डिटेल्स 9483444290 9480107826। कर्नाटका गुलबर्गा शहर के वर्किंग जनरलिस्ट वाइस पत्रिका भवन में नम्मा कर्नाटका सेने के जिम्मेदारान की जानिब से प्रेस कॉन्फ्रेंस करते हुए कहा कि एड्रामी को तालुके का दर्जा मिले तकरीबन 10 साल का अरसा हो गया है, मगर आज तक एड्रामी तालुके में कोई तालुके वाली सहूलत नहीं है। यहाँ के MLA KKRDB चेयरमैन डॉक्टर अजय धर्म सिंह ने एड्रामी को नजरअंदाज किया है। नम्मा सेने के जिम्मेदारान ने MLA अजय धर्म सिंह को बवार करवाया के अगर उन्होंने एड्रामी तालुके के जानिब ध्यान नहीं दिया तो बड़े पैमाने पर एहतजाज मुनज्जम करने की धमकी दी और कहा के चिगरल्ली क्रॉस से एड्रामी तक रोड बिल्कुल नाकिस है, गाड़ियों का चलना दुश्वार है और इस रोड पर अक्सर एक्सीडेंट्स होते हैं। आइए देखते हैं तफसीली रिपोर्ट। ब्यूरो रिपोर्ट, अतराफ TV, उर्दू न्यूज़। श्री अजय सिंह साहब जी, आपको मेरा रिक्वेस्ट है, नम्म कर्नाटक सेने वतियिंद तरफ से आपको रिक्वेस्ट है, जेवर्गी तालुका में जेवर्गी और एड्रामी तालुका दोनों भी एक ही तालुका है, आपको आप मलताई धोरणे कर रहे आप, मेरा रिक्वेस्ट है आपको एक आके को घी और एक आके को चूना मत लगाइए आप। वहाँ जेवर्गी में कौन सा ऑफिस में अधिकारी लोग टाइम टाइम पे वहाँ नहीं रह रहे हैं, इसलिए आपको हमारा रिक्वेस्ट है। और उधर रास्ते सुधारण नहीं है, रास्ते सुधारण होना चाहिए, रोज वहाँ पे ये हो रहा करते एक्सीडेंट वगैरह, इसलिए एक सुमार एक 10 साल से ये हो रहे हैं वहाँ पे, 10 साल से शासन में अब तक कुछ काम नहीं हुआ, करना बोल के ही बोल रहे हैं हम आपको, अभी डेवलपमेंट तो नहीं हुआ अब तक, तहसील कचहरी का शौचालय इंदा, तहसील कचहरी में शौचालय भी नए करते एड्रामी तालुका में, हाँ बहुत तकलीफ हो रही है लोगों को। एक गवर्नमेंट ऑफिस में लेडीज के लिए शौचालय नहीं बनते, बहुत शर्म की बात है, क्योंकि हम गए थे उधर एक बार यूएस साहब के मिलने के लिए गए थे, वहाँ के लेडीज स्टाफ आके बोले सर हमें टॉयलेट, शर्म शर्म से हम मुंह नीचे करें, ये ऐसा लेडीज के लिए हम एक शौचालय बनाए तो क्या डेवलपमेंट होता बोले सर, बढ़िया क्लियर पानी का भी फैसिलिटी नहीं है वो ऑफिस में, और शौचालय लेडीज जेंट्स तो बाहर जाते हैं, कहा लेडीज एटलीस्ट लेडीज के लिए एक टॉयलेट नहीं बना सकते क्या, उतना बजट नहीं है क्या हमारे गवर्नमेंट में, ये KKRDB को 50 करोड़ बजट आता, वो बजट क्या करते आप, जहाँ विलेज डेवलप होता सिटी डेवलप होता, मतलब हल्ली इंदा दिल्ली बोलते हैं ना ऐसा, हल्ली अभिवृद्धि होए तो सिटी डेवलप, हम पहला ये देना विलेज विलेज को, क्योंकि आप वहीं से सेलेक्टेड मेंबर हो, आप वहाँ पे पहला फोकस करो, बेंगलुरु में बैठ के बात करते नहीं अच्छा नहीं करता, क्योंकि
साल को 5000 करोड़ ये इस इतना बजट में हम हमारे गांव को सिटी बना सकते हैं। और जो एजुकेशन के वास्ते बात की है तो वहाँ के क्या बोलते हैं युवती ना विद्यार्थी गणों मुंदी ना भविष्य भविष्य का नायक और क्या तरह आज का युवक आगे का लीडर बोल वहाँ एजुकेशन के वास्ते भी प्रॉब्लम हो रहा है। बच्चों को स्कूल आने जाने के लिए बस का व्यवस्था नहीं और घर के जाने और एक एक दो बार सुना मैं बस से गिरे बच्चे लोग फेरे लोग तो उनका जान गई तो कौन जिम्मेदार उसका यही बोल के आप कौन सा डिपार्टमेंट को बात करो डी बोर्ड केएसआरसी डिपार्टमेंट से बात करो और जेडीपी सीओ से बात करके हर एक डिपार्टमेंट से बात करके सब फैसिलिटी बना के रखो। और ये जवनी में कितना ऑफिस है ना उतना एड्रानी तालुका में किसी को इक्वालिटी दो मतलब जवनी तालुका को भी दो एड्रानी तालुका को दो ನಮ್ಮ ಕರ್ನಾಟಕ ಸೇನೆ ಎಡ್ರಾಮಿ ತಾಲೂಕ ವತಿಯಿಂದ ವಿಷಯ ಏನಂದರೆ ಮಾನ್ಯ ಶಾಸಕರಾದ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬರಿಗೆ ತಿಳಿಸಿದೇನೆಂದರೆ ನಿಮ್ಮ ದಿವಂಗತ ಡಾಕ್ಟರ್ ದಿವಂಗತ ಶ್ರೀ ಧರ್ಮ್ ಸಿಂಗ್ ಸಾಹೇಬರು 4 ಬಾರಿ ಶಾಸಕರಾದರೂ ಜೇವರ್ಗಿ ತಾಲೂಕಿನಲ್ಲಿ ಸುಧಾರಣೆ ಆಗಿಲ್ಲ, ಎಡ್ರಾಮಿ ತಾಲೂಕು ಸುಧಾರಣೆ ಆಗಿಲ್ಲ. ಅದಕ್ಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ ಮಾನ್ಯ ಶಾಸಕರೇ, ಇನ್ನಾದರೂ ಕಣ್ಣೆತ್ತಿಕೊಂಡು ಎರಡೂ ತಾಲೂಕುಗಳು ಅವಳಿ ಜೋಡಿ ನಿಮಗೆ, ಯಾಕಂದರೆ ಕೆಲವೊಟ್ಟು ಅಭಿವೃದ್ಧಿಗಳೇ ಆಗಿಲ್ಲ. ಇನ್ನೂ ಸ್ವಲ್ಪ ಆದರೂ ಏನಾದರೂ ಮಾಡಿಕೊಂಡು ತಹಸೀಲ್ ಕಚೇರಿಗಳಲ್ಲಿ ಇನ್ನೂ ಕೆಲವು ಇಲಾಖೆಗಳಿಲ್ಲ. ಆಮೇಲೆ ತಾಲೂಕು ಪಂಚಾಯತಿ ಇ ಒ ಸಾಹೇಬರು ತಾವು ಆಡಿದ್ದೇ ಆಟವಾಗಿದೆ. ಪಿ ಡಿ ಒಗಳು ಮಧ್ಯಾಹ್ನ 12 ಗಂಟೆಗೆ ಬೀಗ ಹಾಕ್ಕೊಂಡು ಅವ್ರು ಮನೆಗೆ ಹೋಗಿಬಿಡ್ತಾರೆ. ಅದಕ್ಕೆ ದಯವಿಟ್ಟು ಯಾವ ಅಧಿಕಾರಿ ಆದರೂ ಸರ್ಕಾರಿ ಕಚೇರಿಗಳಲ್ಲಿರ್ತಕ್ಕಂಥದ್ದು 3 ವರ್ಷ, ನಮ್ಮ ತಾಲೂಕು ಇ ಒ ಸಾಹೇಬರು ಇವತ್ತಿಗೆ 7 ವರ್ಷ ಆಯಿತು, ಅವರು ಒಂದೇ ಕಚೇರಿಯಲ್ಲಿ ಒಬ್ಬರೇ ವರ್ಕ್ ಮಾಡ್ಕೊತಾ ಇದ್ದಾರೆ. ಅದಕ್ಕೂ 3 ವರ್ಷ ಆದಮೇಲೆ ಸರ್ಕಾರಿ ನೌಕರವರು 3 ವರ್ಷ ಮಾಡಬೇಕು, ಅದರ ಮೇಲೆ ಮಾಡೋಂಗಿಲ್ಲ. ಅವ್ರೇನು ನಿಮ್ಗೇನು ದುಡ್ಡು ಕೊಟ್ಟು ಮಾಡಕತ್ತಾರೋ ಏನು ಮಾಡ್ಕೊಡಕತ್ತಾರೋ ನಮಗೆ ಗೊತ್ತಿಲ್ಲ. ಅವರಿಗೆ ತಕ್ಷಣನ ಅವ್ರಿಗೆ ಬೇರೆ ಕಡೆ ಹಾಕಬೇಕು, ಬೇರೆಯವ್ರನ್ನು ಒಳ್ಳೆ ಅಧಿಕಾರಿನೂ ನಮ್ಮ ತಾಲೂಕು ನಿಮಿಸಿಕೊಡಬೇಕು. ಇನ್ನು ಇಲಾಖೆಗಳು ಇನ್ನು ರೋಡಿನ ತಕ್ಕ ಬಂದರೆ ರೋಡು ಚಿಗರಳಿಯಿಂದ ಜೆ ಎಡ್ರಾಮಿಯವರಿಗೂ ರೋಡು ಯಾವುದು ದಿನ ಒಂದು ಕಾಲ ಒಂದು ಗೋಳು ಅಲ್ಲಿ ಅದು ಯಾವುದೂ ಆಗ್ತಾ ಇಲ್ಲ. ಮತ್ತು ಎಡ್ರಾಮಿಯಿಂದ ಕುಳಿಗೇರಿ ನಾಗರಳ್ಳಿ ಮಳ್ಳಿ ಇಲ್ಲಿನೂ ಹದಿಗೆಟ್ಟೋಗಿದೆ ರೋಡು. ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ಶಾಸಕರಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ ತಕ್ಷಣ ಬೆಂಗಳೂರು ಶಾಸಕರಾಗಬೇಡಿ, ನಮ್ಮ ಜೇವರ್ಗಿ ತಾಲೂಕು ಶಾಸಕರಾಗಿ. ಯಾಕಂದರೆ ಇಲ್ಲಿ ಪ್ರತಿನಿಧಿಗಳು ನಿಮಗೆ ಚುನಾಯಿತರು ಮಾಡಿದ್ದಾರೆ ಹೊರತು ಬೆಂಗಳೂರಲ್ಲಿ ಮಾಡಿಲ್ಲ. ದಯವಿಟ್ಟು ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೀವಿ, ಯಾಕಂದರೆ ನಮ್ಮ ತಾಲೂಕಕ್ಕೆ ಬಂದು ಸ್ವಲ್ಪ ದಿನ ಇದ್ದು ನೋಡಿ, ಎಲೆಕ್ಷನ್ ಟೈಮಲ್ಲಿ ಇದ್ಬಿಟ್ಟು ಚುನಾವಣೆ ಆದಮೇಲೆ ಬೆಂಗಳೂರಲ್ಲಿ ಇರಬೇಡಿ. ಯಾಕಂದ್ರೆ ನಮ್ಮ ತಾಲೂಕಲ್ಲಿ ಇದ್ದು ಜನರುಗಳು ಕೇಳಿ. ದಯವಿಟ್ಟು ತಮ್ಮಲ್ಲಿ ಇನ್ನೊಂದು ಸಲ ವಿನಂತಿ ಮಾಡಿಕೊಳ್ಳುತ್ತೀನಿ, ಯಾಕಂದರೆ ಇದು ನಿಮಗೆ ಲಾಸ್ಟ್ ಚಾನ್ಸು. ಮುಂದಿನ ದಿನಗಳಲ್ಲಿ ಎಡ್ರಾಮಿ ಜೀವರಿಗೆ ನಿಮ್ಮನ್ನು ಜೀವರಿಗೆಯಲ್ಲೇ ಒಟ್ಟು ನೀವು ಎಲ್ಲಿನೂ ಚುನಾವಣೆ ಅಂತ ಮಾಡುವಂಥ ಅವಕಾಶ ನಿಮಗೆ ಮಾಡಿಕೊಡಲ್ಲ. ಜನ ಭಾಳ ಒಳ್ಳೆ ಜನರಿದ್ದಾರೆ, ಅವ್ರನ್ನೂ ನೀವು ಅರಿತುಕೊಂಡು ಕೆಲಸ ಮಾಡ್ಕೊಂಡು ಹೋಗುತ್ತೆ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೀನಿ. ಈಗ ಸಮಸ್ಯೆ ಸೌಲಭ್ಯಗಳಿಲ್ಲ, ಯಾವ ಇಲಾಖೆಗಳಿಲ್ಲ, ಸೌಲಭ್ಯಗಳಿಲ್ಲ, ಅವರು ಓಡ ಕಳಿಸ್ತೀವ್ರಿ ಮ್ಯಾಗ ಅಂತ ಹೇಳ್ತಾರೆ ಸರ್ಕಾರ. ಶಾಸಕರ ಮೂಲಕ 2 ಸಲ ತಂದಿವ್ರಿ, ಮಾಡ್ತೀವ್ರಿ, ಯಾ ಮಾಡಿರ್ತಾರ್ರಿ, ಮಾಡ್ತಾರಂತಂದ್ರೆ ಈಗ ಒಂದು ಅರ್ಥ ಮಾಡೋದು ಚಿಗರಳ್ಳಿ ನಿಂತು ಈ ಜೇರಿಯವರಿಗೆ ಮಾಡೋದು ಅಲ್ಲಿ ನಿಂತು ಬಿಟ್ಬಿಡೋದು ಮುಂದೆ ಅಲ್ಲಿ ನಿಂತು ರೋಡು 32 ಹಳ್ಳಿ ಬರ್ತಾವ್ರಿ. ಏನು ಸಮಸ್ಯೆ ಅಲ್ಲ, ಪೂರ ಹಲವಾರು ಸಮಸ್ಯೆಗಳು ಅವ್ರಿ. ನೂತನ ತಾಲೂಕು ಕಚೇರಿ ತಾಲೂಕು ಕಚೇರಿ ಅಂತದ್ದು ಯಾವುದು ಅನ್ನ ಯಾರು ಅನ್ನಲ್ಲ ನಮ್ಮಲ್ಲಿ ಎಡ್ರಾಮಿ ತಾಲೂಕು. ಅದು ಒಂಥರ ಮನಿ ಗಾರ್ಡನ್ ಇದ್ದಂಗೆ ಆಗಿಬಿಟ್ಟಿದೆ, ಕಚೇರಿನೇ ಅಲ್ಲ ಅದು. ಏನು ಬರಲ್ಲ, 1 ಗಂಟೆಗೆ ಬರ್ತಾರ್ರಿ, 2 ಗಂಟೆಗೆ ಊಟ ಮಾಡ್ತಾರೆ, 3 ಗಂಟೆಗೆ ಗುಲ್ಬರ್ಗ ಬರ್ತಾರ್ರಿ. 10 ವರ್ಷ ಐತ್ರಿ ತಾಲೂಕು ಆಯ್ತು. ಯಾರು ಎಲ್ಲ ಸುಮಾರು ಹೋರಾಟಗಳು ಮಾಡಿದ್ದೀನಿ, ಅಧ್ಯಕ್ಷರಿಗೂ ಕರೆಸಿದ್ದೀನಿ, ಸುಮಾರು ಹೋರಾಟ ಮಾಡಿದ್ದೀನಿ. 2 ಎಲೆಕ್ಷನ್ ಮಾಡಿದೇವ್ರಿ ಅವರಿಗೆ. ನಮ್ಮ ಎಡ್ರಾಮಿಗಿ ಜೇವರಿಗಿ ತಾಲೂಕು ಜನತೆ ಭಾಳ ಮುಗ್ಧ ಅದ್ರಿ, ಯಾಕಂದ್ರೆ ಈ ಸಲ ಅವಕಾಶ ಕೊಟ್ಟು ಮುಂದಿನ ಸಲ ಅವ್ರಿಗೆ ಚುರುಕು ಮುಟ್ಟಿಸ್ತೀವ್ರಿ. ನಮ್ಮ ಕರ್ನಾಟಕ ಸೇನೆ ಎಡ್ರಾಮಿ ತಾಲೂಕಿಂದ ನಾವು ಏನು ಮಾಡಬೇಕು ಅದು ಚುರುಕು ಅವ್ರಿಗೆ ಮುಟ್ಟಿಸ್ತೀವ್ರಿ.
ಅದಕ್ಕೆ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದೇನಂದರೆ, ಯಾಕಂದರೆ ಗಮನ ಕೊಡ್ರಿ, ಮಲತಾಯಿ ಧೋರಣೆ ಅಡ್ರಮೆ ತಾಲೂಕು ತೋರ್ಬೇಡ್ರಿ. ಯಾಕಂದ್ರೆ ನಾಲ್ಕು ಬಾರಿ ತಮ್ಮ ತಂದೆಯವರಾದಂಥವ್ರು ಶಾಸಕರಾದವರು, ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳೇ ಆಗ್ಬೋದು, ಅವರು ಕೂಡ ಕೆಲಸ ಮಾಡಿಲ್ಲ. ಅವ್ರ ಮಗರಾಗಿ ನಿಮಗೂ ಕೂಡ ಎತ್ತಿಡ್ದಿದ್ದೀವಿ ನಮ್ಮ ತಾಲೂಕು ಜನತೆ. ನೀವಾದರೂ ಕೆಲಸ ಮಾಡಿಕೊಂಡು ಜನರ ಮನಸ್ಸಿಗಿದ್ದೀರಿ ಅಂತ ನಾವು ಹೇಳ್ತಾ ಇರೋದಲ್ಲ ಅಷ್ಟೇ. ಇದು ಒಂದು ನಾಲ್ಕು ಇಲ್ಲ, ಫ್ರೀ ಯೋಜನೆ ಆದ ಬಸ್ ಒಂದು ನಾಲ್ಕು ಬಸ್ ಬರೋ, ಎರಡು ಮೂರು ಬಸ್ ಬರಕತ್ತವ. ರಾತ್ರಿ 8 ಗಂಟೆ ಆದಮೇಲೆ ಎಡ್ರಾಮಿನಿಂದ ಒಂದು ನಮ್ಮ ಕರ್ನಾಟಕ ಇತಿಹಾಸದಲ್ಲಿ ರಾತ್ರಿ 8 ಗಂಟೆ ಆದರೆ ಒಂದು ತಾಲೂಕಿನಿಂದ ಒಂದು ತಾಲೂಕು ಹೋಗ್ಲಕ್ಕಂಥದ್ದು ಎದಿನೂ ನಾವು ನೋಡಿಲ್ಲ. 8 ಗಂಟೆ ಆದರೆ ಜೀವರಿಗಿನಿಂದ ಎಡ್ರಾಮಿಗೆ ಹೋಗೋಕ್ಕಾಗಲ್ಲ, ಅಷ್ಟು ಸಮಸ್ಯೆ ಇದೆ. ಮತ್ತು ಬೆಳಗ್ಗೆಯಿಂದ 9 ಗಂಟೆಗೆ ಎಡ್ರಾಮಿನಿಂದ ಜೀವರಿಗೆ ಕಾಲೇಜು, ಹುಡುಗರು ಕಾಲೇಜು ಶಾಲೆಗಳಿಗೆ ಬರಬೇಕಾದ್ರೆ ನಿಂತ್ಕೊಂಡು ಬರ್ತಾರೆ, ಅಷ್ಟು ತೊಂದರೆ ಆಗ್ತಾ ಇದೆ. ಮಾತಾಡಿದ್ದೀವಿ, 2 ಸಲ ಮಾತಾಡಿದ್ದೀವಿ. ಅವ್ರು ಹೇಳಿದ್ರು ಅವ್ರು ಕಳಿಸ್ತೀವಿ ಸರ್ ಅಂತ ಹೇಳಿದ್ರು. ಹೆಚ್ಚಿನ ಬಸ್ಗಳು ಸರ್ಕಾರ ಕಳಿಸ್ತಿದ್ರೆ ನಾವು ಕಳಿಸ್ತೀವಿ ಅಂತ ಹೇಳಿದ್ರು. ಈಗ ಶಾಸಕರು ಹೇಳ್ತಾ ಇದ್ದಾರೆ, ಏನು ಅಭಿವೃದ್ಧಿ ಮಾಡಿ ತೋರಿಸ್ಕೊಡಿ ನಮಗೆ, ಅಭಿವೃದ್ಧಿ ಏನು ಮಾಡಿದ್ದೀರಾ ಅಂತ ನಮ್ಗೆ ತೋರಿಸ್ಕೊಡಿ. ರಸ್ತೆ ಅಂದ್ರೆ ಮೊನ್ನೆ ನಾಗರಹಳ್ಳಿಯಲ್ಲಿ ಬೇರೆ ನೀರು, ಅದು ಯಾವುದು ವಿಷಗಂಟೆ ನೀರು ಕುಡಿದ್ಬಿಟ್ಟು 3 ಜನ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ನಿನ್ನೆ ಪತ್ರಿಕೆಯಲ್ಲಿ ಬಂದಿದೆ. ನಾನು ಅದಕ್ಕೆ ಹೇಳ್ತಾ ಇರೋದು, ನಾನು ಏನು ಹೇಳ್ತಾ ಇರೋದು, ನಮ್ಮ ಜೀವರಿಗೆ ತಾಲೂಕು ಶಾಸಕರಾಗಿರ್ರಿ, ಶಾಸಕರು ನೀವು ಎಲ್ಲಿ ಆಗಿದ್ರೆ ಅಲ್ಲೇ ಆಗಿರ್ರಿ. ಬೆಂಗಳೂರಲ್ಲಿ ಕೂತ್ಕೊಂಡು ಯಾರಿಗೋ ಒಬ್ಬರಿಗೆ ಕರೆಸ್ಕೊಂಡು ಮಾತಾಡಿ ಅದನ್ನು ತೊಗೊಂಡು ನೀವು ಆಗಬೇಡಿ ಶಾಸಕರು ಅಂತ ಹೇಳ್ತಾ ಇದ್ದೀವಿ. ಜೀವರಿಗೆ ತಾಲೂಕು ಶಾಸಕರು ನಾವು ಪ್ರತಿನಿಧಿಗಳು, ನಿಮಗೆ ಚುನಾಯಿತರು ಮಾಡಿದ್ದೀವಿ. ಇಲ್ಲಿ ತುಕೊಂಡು ಜನರ ಆಳುಗಳು ತಿಳ್ಕೊಂಡು ಹೋಗಿ. ಇಲ್ಲ, ಮಾಧ್ಯಮದವ್ರನ್ನ ಕೇಳಿದ್ದಾರೆ, ಜನರನ್ನು ಕೇಳಿದ್ದಾರೆ, ಅದಕ್ಕೇನು ಇದು ಕೊಡಲಿಲ್ಲ, ಉತ್ತರ ಕೊಡಲಿಲ್ಲ ಶಾಸಕರು. ಅದು ಏನಾಯಿತು ಅವ್ರಿಗೆ ಗೊತ್ತು, ಅಧಿಕಾರಿಗಳಿಗೆ ಸಂಬಂಧಪಟ್ಟವ್ರಿಗೆ ಗೊತ್ತು ಅಂತ ಹೇಳಿದರು ಶಾಸಕರು. ಡ್ರಾಫ್ಟ್ ಟಿವಿ, ಹರ್ ಬಾತ್ ಸಚ್ ಕೆ ಸಾಥ್.